गुलबर्गा शहर के हाईकोर्ट रोड पर अम्बाय पाटिल फाउंडेशन शांता हॉस्पिटल ओपन हुआ है, जिसका इनॉग्रेशन कर्नाटक का चीफ मिनिस्टर सिद्धरामैया के हाथों किया गया है। इस मौके पर चीफ मिनिस्टर के अलावा गुलबर्गा इंचार्ज मिनिस्टर प्रियांक खड़गे, केकेआरडीबी चेयरमैन अजय सिंह, अफजलपुर एमएलए एमवाई पाटिल, आलंद एमएलए बीआर पाटिल, गुलबर्गा नॉर्थ एमएलए कनीस फातिमा, गुलबर्गा साउथ एमएलए आलम प्रभु पाटिल और एमएलसी सचिल जी नमोशी, गुलबर्गा डीसी फौजिया तरन्नुम, गुलबर्गा पुलिस कमिश्नर चेतन आर आईपीएस, गुलबर्गा डिस्ट्रिक्ट एसपी अदुरु श्रीनिवासुलु और दीगर कई पॉलिटिकल नॉन पॉलिटिकल लीडर, सोशल एक्टिविस्ट और एडमिनिस्ट्रेशन डिपार्टमेंट के जिम्मेदार फैमिली मेंबर्स, दोस्त अहबाब यहां मौजूद थे। तमाम मेहमानों ने शांता हॉस्पिटल के एमडी डॉक्टर संजीव पाटिल और डायरेक्टर डॉक्टर अंबिका पाटिल को एक बेहतर हॉस्पिटल ओपन करने पर मुबारकबाद पेश की है। हाईकोर्ट के आसपास एक बड़े हॉस्पिटल की जरूरत थी, जहां हर ऑपरेशन एडवांस टेक्नोलॉजी के साथ किया जाए। शांता हॉस्पिटल में 40 से ज्यादा स्पेशलिटीज मौजूद हैं। मॉडलर ऑपरेशन थिएटर और दीगर तमाम स्पेशलिटीज के जरिए गुलबर्गा शहर और आसपास के तमाम इलाकों के लिए सर्विस दी जाएगी। हॉस्पिटल के एमडी और डायरेक्टर डॉक्टर संजीव पाटिल और डॉक्टर अंबिका पाटिल ने तमाम मेहमानों का शिरकत के लिए शुक्रिया अदा किया है। ಶುಭಗಳಿಗೆಯಲ್ಲಿ ಶಾಂತಾ ಹಾಸ್ಪಿಟಲ್ ಉದ್ಘಾಟನೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಭಾಳಷ್ಟು ಸಂತೋಷದಿರ್ತಕ್ಕಂಥ ವಿಷಯ. ಯಾಕಂದರೆ ನಮ್ಮ ಸಂಜೀವ್ ಡಾಕ್ಟರ್ ಅವರು ಭಾಳ ಸಾತ್ವಿಕರಾಗಿ ಬರ್ತಕ್ಕಂಥ ರೋಗಿಗಳಿಗೆ ಭಾಳಷ್ಟು ಮುತುವರ್ಜಿ ವಹಿಸಿ ಆರೈಕೆಯನ್ನು ಮಾಡ್ತಿದ್ದಾರೆ. ಜೊತೆಯೊಳಗೆ ಈ ಆಸ್ಪತ್ರೆ ಒಳ್ಳೆ ಕಟ್ಟಡವಾಗಿ ಪ್ರತಿಯೊಂದು ರೋಗಿಗಳಿಗೆ ಒಳ್ಳೆಯದಾಗ್ತಕ್ಕಂಥದ್ದು. ಯಾಕಂದರೆ ಒಂದು ಮಾತು ಬರ್ತದೆ, ನಾರಾಯಣ ಹರಿ ಅಂತೇಳಿ ಡಾಕ್ಟ್ರ್ ಏನಂದರೆ ದೇವರಿದ್ದಾಗೆ. ಅವರನ್ನು ನೋಡಿದಾಗ ರೋಗಿಗಳ ಮನಸ್ಸು ಶಾಂತವಾಗಬೇಕು, ಅವ್ರ ಹಸ್ತವನ್ನು ಮುಟ್ಟಿದಾಗ ರೋಗಿಗಳಿಗೆ ರೋಗವನ್ನು ಗುಣವಾಗತಕ್ಕಂಥ ಒಂದು ಶಕ್ತಿಯನ್ನು ಪರಮಾತ್ಮ ಅವ್ರು ಕೊಟ್ಟಿದ್ದಾರೆ. ನಾರಾಯಣ ಹರಿ ಅಂದರೆ ಡಾಕ್ಟ್ರು ದೇವರಿದ್ದಾಗೆ, ಅಂಥ ಒಂದು ಸ್ಥಾನವನ್ನು ಇವತ್ತು ನಮ್ಮ ಸಂಜು ಡಾಕ್ಟರ್ ಅವರು ಪಡ್ಕೊಂಡಿದ್ದಾರೆ. ಅವರು ಈ ಆಸ್ಪತ್ರೆ ಭಾಳಷ್ಟು ಉನ್ನತವಾಗಿ ಬೆಳೀಬೇಕು, ಬರ್ತಕ್ಕಂಥ ರೋಗಿಗಳಿಗೆ ಆಸರೆ ಕೊಡ್ತಕ್ಕಂಥ ತಾಣ ಅಂತ ಹಾರೈಸಿ ಎರಡು ಮಾತು ವಿರಾಮ ಕೊಡೋ. ನಾನು ಡಾಕ್ಟರ್ ಸಂಜೀವ್ ಪಾಟೀಲ್, ಚೇರ್ಮನ್ ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಫ್ ಶಾಂತಾ ಹಾಸ್ಪಿಟಲ್. ಇಂದಿನ ಶುಭ ಸಂದರ್ಭದಲ್ಲಿ ಬೆಳಗ್ಗೆ 11:45 ಗಂಟೆಗೆ ರಾಜ್ಯದ ಗಣವೆತ್ತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಶಾಂತಾ ಆಸ್ಪತ್ರೆಯನ್ನು ಭಾಳ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಿದರು ಮತ್ತು ಆಸ್ಪತ್ರೆಯ ಎಲ್ಲ ಫೆಸಿಲಿಟಿಗಳನ್ನು ನೋಡಿ ತುಂಬ ಆನಂದಪಟ್ಟಿದ್ರು ಮತ್ತು ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಮತ್ತು ನಮ್ಮ ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಯಾವುದೇ ಕೊರತೆ ಇರೋದಾಗೆ ಬಡವರಿಗೆ ದೀನದಲಿತರಿಗೆ ಒಂದು ಒಳ್ಳೆಯ ಸೌಕರ್ಯ ಒದಗಿಸ್ಕೊಡ್ಬೇಕು, ಈ ಆಸ್ಪತ್ರೆ ಅವರಿಗೆ ಕೈಗೆಟುವ ದರದಲ್ಲಿ ಈ ಆಸ್ಪತ್ರೆ ನಡೀಲಿ ಅಂತೇಳಿ ಶುಭ ಹಾರೈಸಿದ್ದಾರೆ. ಅವರಿಗೆ ನಾವು ಭಾಳ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಗುಲ್ಬರ್ಗ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಬಂದಿದ್ದರು, ಅವರು ಕೂಡ ಶುಭ ಹಾರೈಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜೋರ್ಗಿ ಶಾಸಕರು ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಜಯ್ ಸಿಂಗ್ ಅವರು ಕೂಡ ಬಂದಿದ್ದರು, ಅವರು ಶುಭ ಹಾರೈಸಿದ್ದಾರೆ. ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಮಾಜಿ ಸಚಿವರು, ಎಲ್ಲ ಹಿರಿಯರು, ವೈದ್ಯ ನಮ್ಮ ಹಿರಿಯ ವೈದ್ಯರು, ಎಲ್ಲ ನಮ್ಮ ವೈದ್ಯ ಮಿತ್ರರು ಎಲ್ಲರೂ ಕೂಡ ನಮ್ಮ ಅಫಜಲ್ಪುರ ತಾಲೂಕಿನ, ವಿಶೇಷವಾಗಿ ಅಫಜಲ್ಪುರ ತಾಲೂಕಿನ ಎಲ್ಲ ನಮ್ಮ ಆತ್ಮೀಯರು, ಹಿರಿಯರು, ಮುಖಂಡರು, ಗೆಳೆಯರು ಎಲ್ಲರೂ ಕೂಡಿಕೊಂಡು ಇವತ್ತು ಭಾಳ ವಿಜೃಂಭಣೆಯಿಂದ ನಮಗೆ ಶುಭ ಕೋರಿದ್ದಾರೆ. ಶಾಂತಾ ಆಸ್ಪತ್ರೆ ಇವತ್ತು ಭಾಳ ಸಂತೋಷದಿಂದ ಉದ್ಘಾಟನೆ ಆಗಿದೆ. ಈ ನಿಟ್ಟಿನಲ್ಲಿ ಈ ಆಸ್ಪತ್ರೆ ಎಲ್ಲರೂ ಯಾವುದೇ ಒಂದು ರೋಗಕ್ಕೆ ಏನಾದರೂ ತುತ್ತಾಗಿದ್ದರೆ ಶಾಂತಾ ಆಸ್ಪತ್ರೆ ಯಾವಾಗಲೂ ಸ್ಕೀಮ್ ಏನಿದೆ, ನಾವು ಈಗ ಕಡುಬಡವರಿಗೂ ಇರ್ಬೋದು, ಅವರಿಗೆ ಸರ್ಕಾರ ಕೆಲವು ಸ್ಕೀಮ್ಗಳನ್ನು ಮಾಡಿದೆ,
BPL ಕಾರ್ಡ್ ಇರಬಹುದು ಇನ್ನಿತರ ಸ್ಕೀಮ್ ಗಳು ಮಾಡಿದ್ದಾರೆ ಅದರ ಉಪಯೋಗ ಇದೆ ನಾವು ಆ ಸ್ಕೀಮ್ ಅನ್ನು ನಾವು ಅವರು ಪಡಿಸ್ಕೊತೀವಿ ಮುಂದಿನಲ್ಲಿ ಯಾಕಂತಂದ್ರೆ ಅದರದೇ ಆದಂತ ಫಾರ್ಮಾಲಿಟೀಸ್ ಇರ್ತವೆ ಅದ ನಂತರ ಎಲ್ಲ ನಾವು ಸ್ಕೀಮ್ ಗಳನ್ನು ತಗೋತೀವಿ ಜೊತೆಗೆ ಸರ್ಕಾರದ ಮತ್ತೊಂದು ನಮ್ಮದು ಒತ್ತಾಯ ಏನಂತಂದ್ರೆ ಮಧ್ಯಮ ವರ್ಗದವರಿಗೆ ಈ ತರದ ಯಾವ BPL ಕಾರ್ಡ್ ಅಲ್ಲಿ ಅಂತ ಸೌಲಭ್ಯ ಇರಲ್ಲ ಅವರು ಪರ್ಸನಲ್ ಇನ್ಶೂರೆನ್ಸ್ ಕೂಡ ಇರೋದಿಲ್ಲ ಅದಕ್ಕಾಗಿ ನಮ್ಮ ಕಲ್ಯಾಣ ಕರ್ನಾಟಕ ವತಿಯಿಂದ ನಾವು ನಮ್ಮ ಅಜಯ್ ಸಿಂಗ್ ಸಾಹೇಬರಿಗೆ ಕೂಡ ನಾವು ಅವರಿಗೆ ಕೂಡ ಮನವಿ ಮಾಡ್ಕೊಂಡಿದ್ದೀವಿ ಏನಂತಂದ್ರೆ ಯಾರಿಗೆ ಇನ್ಶೂರೆನ್ಸ್ ಒಳಪಡಲ್ಲ ಅಂತವರಿಗೆ ಏನಾದರೂ ಒಂದು ಸರ್ಕಾರದಿಂದ ಸೌಲತ್ತು ಮಾಡಿ ಅವರಿಗೆ ಕೂಡ ಒಂದು ಇನ್ಶೂರೆನ್ಸ್ ಮಾಡಿದ್ದೇ ಆದರೆ ಇಂಥ ಆಸ್ಪತ್ರೆಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಹಕಾರಿ ಅನ್ನೋ ನಿಟ್ಟಿನಲ್ಲಿ ಹೇಳ್ಕೊತಾ ತಾವೆಲ್ಲ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ತಮಗೆ ಮತ್ತೊಮ್ಮೆ ಕೃತಜ್ಞತೆ ಮೇಡಮ್ ಇಲ್ಲ ಬಹಳ ಸಂತೋಷ ಆಗಿದೆ ಯಾಕಂತಂದರೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಬಹಳ ಬಡವರಿಗೆ ಬಹಳ ಮೆಚ್ಚಿದಂಥ ನಾಯಕರು ಅವರೆಲ್ಲ ರಾಜ್ಯಕ್ಕೆ ಇದು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ನಮ್ಮ ಒಂದು ಸದೈವ ಇದೇ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಭಾಗಿಯಾಗಿ ನಂತರ ಈ ಶಾಂತ ಆಸ್ಪತ್ರೆಯನ್ನು ನಮ್ಮ ತಾಯಿಯ ಹೆಸರಿದೆ ಶಾಂತ ಆಸ್ಪತ್ರೆ ಅವರ ಹೆಸರಿನಂಥ ಶಾಂತ ಆಸ್ಪತ್ರೆಯನ್ನು ಸಾಹೇಬರು ಉದ್ಘಾಟನೆ ಮಾಡಿದ್ದು ಭಾಳ ಸಂತೋಷ ಇವತ್ತು ಅಕ್ಕಮಹಾದೇವಿ ಕಾಲನಿಯಲ್ಲಿ ಸಂಜೀವ್ ಪಾಟೀಲ್ ಎಮ್ ಐ ಪಾಟೀಲ್ ಅವರ ಪುತ್ರ ಭಾಳ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ಕಟ್ಟಡ ಮಾಡಿ ಈ ಭಾಗದ ಮತ್ತು ನೆರೆಯ ತಾಲೂಕುಗಳಾದಂಥ ಜಿಲ್ಲೆಯ ಅನೇಕ ಜನರಿಗೆ ಸೇವೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಶುಭಾಶಯಗಳನ್ನು ಕೋರ್ತೀನಿ ಅವರು ಉನ್ನತ ಸೇವೆ ಮಾಡಿ ಜನರ ಸೇವೆಯನ್ನು ಮಾಡಲಿ ಅಂತ ಹಾರೈಸ್ತೀನಿ ಇಸ್ ಡಾಕ್ಟರ್ ಅಂಬಿಕಾ ಪಾಟೀಲ್ ಐ ಆಮ್ ಡೈರೆಕ್ಟರ್ ಆಫ್ ಶಾಂತ ಹಾಸ್ಪಿಟಲ್ ಇಟ್ ಹ್ಯಾಸ್ ಬಿನ್ ಇನಾಗ್ರೇಟೆಡ್ ಬೈ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಶ್ರೀ ಸಿದ್ದರಾಮಯ್ಯಜಿ ವಿ ಹ್ಯಾವ್ ವೇರಿಯಸ್ ಫೆಸಿಲಿಟೀಸ್ ಹಿಯರ್ The basic being the general medicine, we have that. Along with that, super specialties like cardiology, neurology, nephrology, rheumatology, endocrinology, pulmonology, that is chest medicine, then gastroenterology, general and laparoscopic surgery, laser proctology, that is run by the Pune Institute, that is Healing Hands. We have franchises tied up with that. Then surgical gastroenterology, plastic surgery, urology, neurosurgery, surgical oncology, orthopedic surgery, including joint replacement surgery has been done here. Then ophthalmic surgery, various ophthalmic surgeries like phaco emulsification along with IOL implantation, cataract surgeries, that is along with the pterygium excision, then dacrocystatic surgeries, along with that we have optical stores along with then contact lens too. Various specialties. Our motto being first care, we care patients more. Thank you. ಇವತ್ತು ಎಮ್ ಐ ಪಾಟೀಲ್ ಫೌಂಡೇಶನ್ ಡಾಕ್ಟರ್ ಸಂಜೀವ್ ಪಾಟೀಲ್ ಅವರ ಮತ್ತು ಡಾಕ್ಟರ್ ಅಂಬಿಕಾ ಸಂಜೀವ್ ಪಾಟೀಲ್ ಅವರ ನೇತೃತ್ವದಲ್ಲಿ ಶಾಂತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನೆ ಆಗಿದೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಅಜಯ್ ಸಿಂಗ್ ಅವರು ಎಲ್ಲರ ನೇತೃತ್ವದಲ್ಲಿ ಇವತ್ತು ಅದ್ಭುತಪೂರ್ವವಾದ ಒಂದು ಉದ್ಘಾಟನೆಯಾಗಿದೆ ಈ ಒಂದು ಆಸ್ಪತ್ರೆ ಗುಲ್ಬರ್ಗದಲ್ಲಿ ಒಂದು ಮಾದರಿ ಆಸ್ಪತ್ರೆಯಾಗಿದೆ ಇದು ಹೈಟೆಕ್ ಮತ್ತು ಅತ್ಯಂತ ಸುಸಜ್ಜಿತವಾದ ಆಸ್ಪತ್ರೆಯಾಗಿದೆ ಬಡವರಿಗೆ ಮತ್ತು ಎಲ್ಲರಿಗೆ ಒಂದು ಒಳ್ಳೆಯ ಸೇವೆ ಕೊಡುವುದಕ್ಕಾಗಿ ಡಾಕ್ಟರ್ ಸಂಜೀವ್ ಪಾಟೀಲ್ ಅವರು ಮತ್ತು ಡಾಕ್ಟರ್ ಅಂಬಿಕಾ ಅವರು ಇವತ್ತು ಸೇವೆ ಸಲ್ಲಿಸಲು ಬಂದಿದ್ದಾರೆ ಇದರ ಎಲ್ಲ ಒಂದು ಹೈಟೆಕ್ ನೂತನವಾದಂಥ ಒಂದು ಎಲ್ಲ ಫೆಸಿಲಿಟಿ ಉಳ್ಳುವಂಥ ಆಸ್ಪತ್ರೆಯಾಗಿದೆ ಇವತ್ತು ಉದ್ಘಾಟನೆ ಆಗಿದೆ ಅತ್ಯಂತ ಸಂತೋಷ ವಿಷಯ ಅವರಿಗೆ ಒಳ್ಳೆಯದಾಗಲಿ ಅಂತ ನನ್ನ ಪರವಾಗಿ ಶುಭ ಕೋರುತ್ತೇನೆ ಇವತ್ತಿನ ಶಾಂತ ಆಸ್ಪತ್ರೆ ಕಲಬುರಗಿಯಲ್ಲಿ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಂದ ಉದ್ಘಾಟನೆ ಕಂಡು ಈ ಒಂದು ಶುಭ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಪ್ರಿಯಾಂಕ್ ಖರ್ಗೆಜಿಯವರಾಗಲಿ KKRDBA ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರಾಗಲಿ ಆಳಂದ ಶಾಸಕರಾದ ಮಾನ್ಯ BR ಪಾಟೀಲ್ ಅವರಾಗಲಿ ಎಲ್ಲಂ ಪ್ರಭು ಪಾಟೀಲರಾಗಲಿ ಹಾಗೂ ಪೂಜ್ಯ ತಂದೆಯವರಾದ MOI ಪಾಟೀಲರು ಎಲ್ಲ ನಾಯಕರ ಒಳಗೆ ಶುಭ ಸಂದರ್ಭದಲ್ಲಿ ಹಾಗೂ ಅಫಜಲ್ಪುರ ಮತಕ್ಷೇತ್ರನಾದ್ಯಂತ ಎಲ್ಲ ಜನರು ಮಹಾಜನತೆ ಈ ಒಂದು ಸಂದರ್ಭದಲ್ಲಿ ಬಂದು
ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅವರಿಗೆಲ್ಲನೂ ಕೃತಜ್ಞತೆಯನ್ನು ವಹಿಸಿ ಇವತ್ತಿನ ದಿನವೇ ಶಾಂತಾ ಆಸ್ಪತ್ರೆಯನ್ನು ಭಾಳ ಸಾರ್ವಜನಿಕವಾಗಿ ಲೋಕಾರ್ಪಣೆ ಮಾಡುತ್ತಿದ್ದು ಎಲ್ಲರ ಒಂದು ಒಳ್ಳೆಯ ಆರೋಗ್ಯವನ್ನು ಕಾಪಾಡಲು ಈ ಆಸ್ಪತ್ರೆ ಮುಂದಿನ ದಿನಗಳಲ್ಲಿ ಸೇವೆ ಕೈಗೊಳ್ಳುತ್ತೇನೆ ಅಂತ ನಿಮ್ಮ ಮುಖಾಂತರ ಹರ್ಷದಿಂದ ಹೇಳಲು ಇಚ್ಛಿಸ್ಪಡಿಸ್ತೇನೆ. ಧನ್ಯವಾದಗಳು. ಆಜ್ಕೆ ಜೊ ಹಮಾರ ಹಾಸ್ಪಿಟಲ್ ಸಂಜೀವ್ ಪಾಟೀಲ್ ಅವರು ಎಮ್ ಐ ಪಾಟೀಲ್ ಪರಿವಾರ ವಾಲೆ ಖೋಲೆ ಬಹುತ್ ಖುಷಿ ಕಿ ಬಾತ್ ಹೈ ಕ್ಯೋ ಬೋಲೆ ತೋ ಆಜ್ ಗರೀಬ್ ಲೋಗೋಂಕೋ ಔರ್ ಆಸ್ ಪಾಸ್ ಕೆ ಲೋಗೋಂಕೋ ಬಹುತ್ ಖರೀಬ್ ಹೋತಾ ಬೈಪಾಸ್ ರಿಂಗ್ ರೋಡ್ ಇರನೆ ಸೇ ಮೈ ಅಬ್ ಇಸ್ ಮೌಕೆ ಪರ್ ಉನ್ಕೋ ಮುಬಾರಕ್ಬಾದ್ ದೇತಾ ಹೂಂ ಔರ್ ಉನ್ಕೆ ಪರಿವಾರ ಕೋ ಅಲ್ಲಾ ಔರ್ ಭಗವಾನ್ ಔರ್ ತರಕ್ಕಿ ದೇ ಔರ್ ಲೋಗೋಂಕಿ ಸೇವಾ ಕರ್ನೆ ಮೌಕಾ ಮಿಲಂದೆ ಬೋಲ್ ಕೆ ಇಸ್ ಬಾತ್ ಕೋ ಮೈ ಖತಮ್ ಕರ್ತಾ ಹೂಂ. ಇವತ್ ಪರಮ ಪೂಜ್ಯರು ಪೀಠಾಧಿಪತಿಗಳು ಬಂದಿದ್ದು ಒಂದು ಸಂತಸ ಸಂಭ್ರಮ ಉಲ್ಲಾಸ. ಇವತ್ತು ಆರೋಗ್ಯದ ಪತಿ ಜೊತೆಗೆ ಇವರೆಲ್ಲ ಪೀಠಾಧಿಪತಿಗಳು ಬಂದಿದ್ದಾರಲ್ಲ, ಅದಕ್ಕೆ ಆರೋಗ್ಯದಾಗ ಆಲೋಪತಿ ಹೋಮಿಯೋಪತಿ ನೇಚುರೋಪತಿ ಇವರು ಪೀಠಾಧಿಪತಿ. ಆ ಪರಮ ಪೂಜ್ಯರು ಬ್ರಹ್ಮ ವಿಷ್ಣು ಮಹೇಶ್ವರ ಪರಮಾತ್ಮನ ಸ್ವರೂಪ ಗುರುಗಳು ಬಂದಿದ್ದಾರೆ ಅಂದರೆ ಎಮ್ ಐ ಪಾಟೀಲ್ ಅಂದರೆ ಅದು ಮೈ ಪಾಟೀಲ್ ಅಂದರೆ ನಮ್ಮ ಪಾಟೀಲರು ನಮ್ಮ ಗೌಡರು ಅಂತ ಭಾಳ ಪ್ರೀತಿಯ ಅವರ ತಂದೆಗೆ ತಕ್ಕ ಮಕ್ಕಳಾಗಿ ಭಾಳ ಪ್ರೀತಿಯಿಂದ ಇವತ್ತು ನಮ್ಮ ಡಾಕ್ಟರ್ ಸಂಜೀವ್ ಪಾಟೀಲ್ ಅವರು ಮತ್ತು ನಮ್ಮ ಪ್ರೀತಿಯ ನಮ್ಮ ಬೀದರ್ನ ಮಗಳಂತ ಹೇಳಿಕ್ಕೆ ಖುಷಿ ಆಗುತ್ತೆ. ಬೀದರ್ ಕಲಬುರಗಿ ಒಂದು ಸಂಬಂಧ ಟವರ್ ಒಂದು ಪವರನ್ನು ಹಂಗೆ ಕವರ್ ಮಾಡಲಿಕ್ಕೆ ನಮ್ಮ ಡಾಕ್ಟರ್ ಅಂಬಿಕಾ ಪಾಟೀಲ್ ಅವರಿಗೆ ತ್ರಿಮೂರ್ತಿ ಗುರು ಅಂದರೆ ಬಡದಾಳ ಪರಮಪೂಜ್ಯ ಮಹಾಸನ್ನಿಧಿಯವರು ಜೊತೆಗೆ ಗುಡ್ಡದ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಯವರು ಮತ್ತು ನಮ್ಮ ಹತ್ನೂರದ ಪರಮಪೂಜ್ಯರಿಗೆ ನಮ್ಮ ಪಾಟೀಲ್ ಪರಿವಾರ ಮತ್ತು ಶಾಂತ ಆಸ್ಪತ್ರೆ ವತಿಯಿಂದ ಜೋರಾದ ಚಪ್ಪಾಳೆ ದತ್ತ ಅವರಿಗೆ ಧನ್ಯವಾದ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಬೀಸಿ, ನಮ್ಮ ಸ್ವಾಮೀಜಿಯವರು ಯಾವತ್ತೂ ಈಸಿ, ನಮ್ಮ ಜೊತೆಗೆ ಯಾವತ್ತೂ ಆಶೀರ್ವಾದ ಮಾಡ್ತಾರೆ. ಶ್ರವಣದ ಸಂದರ್ಭದ ಮಂಗಲದಲ್ಲಿ ಕೂಡ ಈಗೆಲ್ಲರಿಗೂ ಮಂಗಲ ಪಾಡಿದ್ದಾರೆ. ಪೂಜ್ಯರಿಗೆ ಭಕ್ತಿಯ ಪ್ರಣಾಮಗಳು. आज शांता हॉस्पिटल में आज हमारे जो सीएम आके इनॉग्रेशन करें, आज बहुत खुशी की बात है कि आज डॉक्टर आज उनके पूरे फैमिली को आज मैं धन्यवाद कहती हूँ कि आज लोग के हेल्थ से भी और लोगों को बहुत सारे लोगों को जो क्षेत्र में जो लोग हैं बहुत खुशकिस्मत वाले हैं कि ऐसे हमारे एमएलए बने, दो बार बने हैं आज एम आई पाटिल सर, उनको भी आज पूरी फैमिली को आज शुक्र अदा करना चाहती हूँ कि आज इतना बड़ा जो हॉस्पिटल आज हमारे सीएम इनॉग्रेशन करे और हमारे तमाम डिस्ट्रिक्ट इंचार्ज मिनिस्टर सब लोग आए, आज बहुत खुशी की बात है. आज हेल्थ के साथ साथ लोगों को आज हर घर को मदद करने का आज एम आई पाटिल सर और बहुत अच्छी तरह से उन लोग उनको मैं चाहती हूँ कि आज मीडिया के माध्यम से कि मेरी भी उम्र भी आज साफ को होना चाहिए बोल के थैंक यू. इंदु शांता हॉस्पिटल एम आई पाटिल फाउंडेशन वतियिंद नम्म गुलबर्गा हाईकोर्ट पक्कदल्ली इनॉग्रेशन इदे. मुख्यमंत्री श्री सिद्धरामय्य ಮತ್ತು ಇನ್ನಿತರ ಭವ್ಯ ಜನರೆಲ್ಲ ಬಂದು ಇದನ್ನು ಓಪನಿಂಗ್ ಮಾಡಿದ್ದಾರೆ. ಇದೊಂದು ಒಳ್ಳೆಯ ಸ್ಪಾಟ್ ಇದೆ. ಇಂಥ ಆಸ್ಪತ್ರೆ ಇದು ಫಸ್ಟ್ ಟೈಮ್ ಗುಲ್ಬರ್ಗದಲ್ಲಿ ಆಗಿದೆ. ಹಿಂದಿಯ ಭಾಗದ ಜನರಿಗೆ ಇದೊಂದು ಸೇವೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಮತ್ತು ಇಲ್ಲಿನ ಎಲ್ಲ ಭಾಗದ ಜನರು ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಉಚಿತ ಟ್ರೀಟ್ಮೆಂಟ್ ಇರುತ್ತೆ ಮತ್ತು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೂ ಸ್ವಲ್ಪ ಕನ್ಸೆಷನ್ ಇರುತ್ತೆ. ಇದರದ್ದು ಫಲ ಎಲ್ಲರೂ ತೆಗೆದುಕೊಳ್ಳಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಈ ಶಾಂತಾ ಹಾಸ್ಪಿಟಲ್ ಯಾರು ಮಾಡಿದ್ದಾರೆ ಅವರಿಗೆಲ್ಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದಿದೆ ಎಂದು ನಾನು ಸಂಜೀವ್ ಪಾಟೀಲ್ ಮತ್ತು ಅಂಬಿಕಾ ಪಾಟೀಲ್ ಅವರಿಗೆ ಹಾರೈಸುತ್ತೇನೆ. ಧನ್ಯವಾದಗಳು.